Hi friends, welcome to Plus Education YouTube channel. So, ivattu na ondu udyoga vartadalli en discuss martidvi andre Hindustan Aeronautics Limited Aircraft PG Nasik illi kelavondu ishtu huddegalide adar bage discussion martidvi. So, notri notification bandide yavagappa andre 22 July 2022 bandide illi en heltidara notri engagement of apprentice in Hindustan Aeronautics Limited Nasik under the Apprentice Act 1961. So, illi irodu yavudakappa andre ಅಪ್ರೆಂಟಿಸ್ ಎಲ್ಲಿ ಅದು ಕೂಡ ಅಂದ್ರೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ನಲ್ಲಿ. ಸೊ ನೋಡ್ರಿ ಏನ್ ಹುದ್ದೆ ಇದೆ ಅಂದ್ರೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ನಲ್ಲಿ ಅಪ್ರೆಂಟಿಸ್ ಹುದ್ದೆಗಳಿವೆ. ಸೊ ಹಾಗಾದ್ರೆ ಏನೇನ್ ಕ್ವಾಲಿಫಿಕೇಶನ್ ಇದೆ, ಯಾರ್ಯಾರಿಗೆ ಕರೆದಿದ್ದಾರೆ ಅಂದ್ರೆ ಅಪ್ಲಿಕೇಶನ್ಸ್ ಆರ್ ಇನ್ವೈಟೆಡ್ ಫ್ರಾಮ್ ಸಿಟಿಜನ್ಸ್ ಆಫ್ ಇಂಡಿಯಾ ಫಾರ್ ಅಂಡರ್ಗೋಯಿಂಗ್ ಅಪ್ರೆಂಟಿಸ್ ಟ್ರೈನಿಂಗ್ ಇನ್ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ನಾಸಿಕ್ ಡಿವಿಷನ್ ಫಾರ್ ಅ ಪೀರಿಯಡ್ ಆಫ್ 1 ಇಯರ್ ಆಸ್ ಅಪ್ರೆಂಟಿಸ್ ಟ್ರೈನಿಂಗ್ ಆಸ್ ಪರ್ ದ ಗಿವನ್ ಡೀಟೇಲ್ಸ್ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಹಾಗಾದ್ರೆ ಯಾರ್ಯಾರಿಗೆ ಏನೇನು ಕ್ವಾಲಿಫಿಕೇಶನ್ ಇದೆ ಅಂದ್ರೆ ಫಸ್ಟ್ ಬ್ರಾಂಚ್ ನೇಮ್ ನೋಡೋದಾದ್ರೆ ಏರೋನಾಟಿಕಲ್ ಇಂಜಿನಿಯರ್ ಅಲ್ಲಿ ನಿಮಗೆ 5 ವೇಕೆನ್ಸಿಸ್ ಇದೆ, ಕಂಪ್ಯೂಟರ್ ಇಂಜಿನಿಯರ್ ಅಲ್ಲಿ ನಿಮಗೆ 7 ವೇಕೆನ್ಸಿಸ್ ಇದೆ, ಸಿವಿಲ್ ಇಂಜಿನಿಯರ್ ಅಲ್ಲಿ ನಿಮಗೆ 4 ವೇಕೆನ್ಸಿಸ್ ಇದೆ, ಎಲೆಕ್ಟ್ರಿಕಲ್ ಇಂಜಿನಿಯರ್ ಅಲ್ಲಿ ನಿಮಗೆ 13 ವೇಕೆನ್ಸಿಸ್ ಇದೆ, ಎಲೆಕ್ಟ್ರಾನಿಕ್ಸ್ ಅಂಡ್ ಟೆಲಿಕಮ್ಯುನಿಕೇಶನ್ ಇಂಜಿನಿಯರಿಂಗ್ ಒಳಗೆ ನಿಮಗೆ 15 ವೇಕೆನ್ಸಿಸ್ ಇದೆ, ಮೆಕ್ಯಾನಿಕಲ್ ಇಂಜಿನಿಯರ್ ಒಳಗೆ ನಿಮಗೆ 43 ವೇಕೆನ್ಸಿಸ್ ಇದೆ, ಆಮೇಲೆ ಪ್ರೊಡಕ್ಷನ್ ಇಂಜಿನಿಯರಿಂಗ್ ಒಳಗೆ ನಿಮಗೆ 4 ವೇಕೆನ್ಸಿಸ್ ಇದೆ, ಫಾರ್ಮಿಸ್ಟ್ ಒಳಗೆ ನಿಮಗೆ 3 ವೇಕೆನ್ಸಿಸ್ ಇದೆ, ನರ್ಸಿಂಗ್ ಅಸಿಸ್ಟೆಂಟ್ ಒಳಗೆ 5 ವೇಕೆನ್ಸಿಸ್ ಇದೆ. ಟೋಟಲ್ ಎಷ್ಟಪ್ಪ ಅಂದ್ರೆ 99 ವೇಕೆನ್ಸಿಸ್ ಇದೆ. ಇದಾರಿಗಂತೆ ಇಂಜಿನಿಯರಿಂಗ್ ಆರ್ ಅದರ್ ಗ್ರಾಜುಯೇಟ್ ಅಪ್ರೆಂಟಿಸ್ ಇವ್ರಿಗೆ ಪ್ರತಿ ತಿಂಗಳು ಸ್ಟೈಫಂಡ್ ಎಷ್ಟು ಕೊಡ್ತಾರಪ್ಪ ಅಂದ್ರೆ 9,000 ರೂಪಾಯಿ ಕೊಡ್ತಾರೆ. ಸೊ ನೋಡ್ರಿ ಅಪ್ ಟು ಪ್ರೊಡಕ್ಷನ್ ಇಂಜಿನಿಯರಿಂಗ್ ವರೆಗೂ ಏನೇನಪ್ಪ ಅಂದ್ರೆ ಇಂಜಿನಿಯರಿಂಗ್ ಪದವೀಧರ ಆಗಿದ್ರೆ ನೀವು ಎಲಿಜಿಬಲ್ ಆಗ್ತೀರಾ, ಅಂದ್ರೆ ರೆಸ್ಪೆಕ್ಟಿವ್ ಬ್ರಾಂಚ್ ಅಲ್ಲಿ ಏನು ಇಂಜಿನಿಯರಿಂಗ್ ಮಾಡಿರ್ತಾರಲ್ಲ ಅವ್ರು ಮಾತ್ರ ಎಲಿಜಿಬಲ್ ಆಗ್ತೀರಾ. ಅದೇ ನೋಡೋದಾದ್ರೆ ಫಾರ್ಮಿಸ್ಟ್ ನೋಡೋದಾದ್ರೆ ನೋಡ್ರಿ ನೀವು ಗ್ರಾಜುಯೇಷನ್ ಮಾಡಿರ್ಬೇಕು, ಯಾವ್ದ್ರೊಳಗಾದ್ರೆ ಫಾರ್ಮಿಸಿ ಒಳಗೆ ಗ್ರಾಜುಯೇಷನ್ ಮಾಡಿರ್ಬೇಕಾಗುತ್ತೆ. ನರ್ಸಿಂಗ್ ಅಸಿಸ್ಟೆಂಟ್ ನೋಡೋದಾದ್ರೆ ಗ್ರಾಜುಯೇಟ್ ಬಿಎಸ್ಸಿ ಇನ್ ನರ್ಸಿಂಗ್ ಇರಬೇಕಾಗುತ್ತೆ. ನೆಕ್ಸ್ಟ್ ಡಿಪ್ಲೊಮಾದವ್ರಿಗೆ ನೋಡೋದಾದ್ರೆ ಟೆಕ್ನಿಷಿಯನ್ ಡಿಪ್ಲೊಮಾ ಅಪ್ರೆಂಟಿಸ್ ಇವ್ರಿಗೆ ಸ್ಟೈಫಂಡ್ ಎಷ್ಟು ಕೊಡ್ತಾರಪ್ಪ ಪ್ರತಿ ತಿಂಗಳು ಅಂದ್ರೆ 8,000 ರೂಪಾಯಿ ಕೊಡ್ತಾರೆ. ಫಸ್ಟ್ ನೋಡ್ರಿ ಏರೋನಾಟಿಕಲ್ ಇಂಜಿನಿಯರಿಂಗ್ ಒಳಗೆ ನಿಮಗೆ 3 ವೇಕೆನ್ಸಿ ಇದೆ, ಸಿವಿಲ್ ಇಂಜಿನಿಯರಿಂಗ್ ಒಳಗೆ ನಿಮಗೆ 4 ವೇಕೆನ್ಸಿ ಇದೆ, ಕಂಪ್ಯೂಟರ್ ಇಂಜಿನಿಯರಿಂಗ್ ಒಳಗೆ ನಿಮಗೆ 6 ವೇಕೆನ್ಸಿ ಇದೆ, ಎಲೆಕ್ಟ್ರಿಕಲ್ ಇಂಜಿನಿಯರ್ ಒಳಗೆ ನಿಮಗೆ 15 ವೇಕೆನ್ಸಿ ಇದೆ, ಎಲೆಕ್ಟ್ರಾನಿಕ್ಸ್ ಅಂಡ್ ಟೆಲಿಕಮ್ಯುನಿಕೇಶನ್ ಇಂಜಿನಿಯರಿಂಗ್ ಒಳಗೆ ನಿಮಗೆ 12 ವೇಕೆನ್ಸಿ ಇದೆ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಒಳಗೆ ನಿಮಗೆ 33 ವೇಕೆನ್ಸಿ ಇದೆ, ಲ್ಯಾಬ್ ಅಸಿಸ್ಟೆಂಟ್ ಒಳಗೆ ನಿಮಗೆ 3 ವೇಕೆನ್ಸಿ ಇದೆ, ಹೋಟೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ನಿಮಗೆ 3 ವೇಕೆನ್ಸಿ ಇದೆ. ಟೋಟಲ್ ಎಷ್ಟು ವೇಕೆನ್ಸಿ ಇದಪ್ಪ ಅಂದ್ರೆ 79 ವೇಕೆನ್ಸಿ ಇದೆ. ಅಪ್ ಟು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಒಳಗೂ ಏನಪ್ಪ ಅಂದ್ರೆ ನೀವು ರೆಸ್ಪೆಕ್ಟಿವ್ ಬ್ರಾಂಚ್ ಅಲ್ಲಿ ಡಿಪ್ಲೊಮಾನ ಮಾಡಿರ್ಬೇಕು, ಅಂತವ್ರು ಮಾತ್ರ ಎಲಿಜಿಬಲ್ ಆಗ್ತೀರಾ. ಈ ಲ್ಯಾಬ್ ಅಸಿಸ್ಟೆಂಟ್ ಒಳಗೆ ಏನಪ್ಪ ಅಂದ್ರೆ ಡಿಪ್ಲೊಮಾ ಇನ್ ಲ್ಯಾಬ್ ಟೆಕ್ನಾಲಜಿ ಮಾಡಿರ್ಬೇಕಾಗುತ್ತೆ. ಅದೇ ತರನಾಗಿ ಹೋಟೆಲ್ ಮ್ಯಾನೇಜ್ಮೆಂಟ್ ನೋಡೋದಾದ್ರೆ ಡಿಪ್ಲೊಮಾ ಇನ್ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿರ್ಬೇಕಾಗುತ್ತೆ. ಇವ್ರಿಗೆ ಸ್ಟೈಫಂಡ್ ಎಷ್ಟು ಕೊಡ್ತಾರಪ್ಪ ಅಂದ್ರೆ 8,000 ರೂಪಾಯಿನ ಕೊಡ್ತಾರೆ. ಎಲಿಜಿಬಿಲಿಟಿ ನೋಡ್ರಿ, ಫಾರ್ ಇಂಜಿನಿಯರಿಂಗ್ ಗ್ರಾಜುಯೇಟ್ಸ್ ಕ್ಯಾಂಡಿಡೇಟ್ ಶುಡ್ ಹ್ಯಾವ್ ಸಕ್ಸಸ್ಫುಲಿ ಕಂಪ್ಲೀಟೆಡ್ ದ ಗ್ರಾಜುಯೇಷನ್ ಇನ್ ರೆಸ್ಪೆಕ್ಟಿವ್ ಬ್ರಾಂಚ್ ಆಫ್ ಇಂಜಿನಿಯರಿಂಗ್ ಆರ್ ಟೆಕ್ನಾಲಜಿ ಆರ್ ನರ್ಸಿಂಗ್ ಫ್ರಮ್ ಎ ರೆಕಗ್ನೈಸ್ಡ್ ಯೂನಿವರ್ಸಿಟಿ ಇನ್ ಅಬೋವ್ ಮೆನ್ಷನ್ ಡಿಸಿಪ್ಲಿನ್ ಸಬ್ಜೆಕ್ಟ್ ಫೀಲ್ಡ್ಸ್ ಓನ್ಲಿ ಅಂಡ್ ದ ಗ್ಯಾಪ್ ಬಿಟ್ವೀನ್ ದ ಡೇಟ್ ಆಫ್ ಜಾಯ್ನಿಂಗ್ ಆಫ್ ಅಪ್ರೆಂಟಿಸ್ ಟ್ರೈನಿಂಗ್ ಅಂಡ್ ಗ್ರಾಜುಯೇಷನ್ ಡೇಟ್ ಶುಡ್ ನಾಟ್ ಬಿ ಮೋರ್ ದನ್ 3 ಇಯರ್ಸ್ ಅಂತ ಹೇಳ್ತಿದ್ದಾರೆ. ಅಂದ್ರೆ ನೀವು ಇಂಜಿನಿಯರಿಂಗ್ ಮಾಡಿ ಅಪ್ರೆಂಟಿಸ್ ಮಾಡಿರ್ತಿರಲ್ಲ ಅದೇನಪ್ಪ ಅಂದ್ರೆ 3 ವರ್ಷ ದಾಟಿರ್ಬಾರ್ದು ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ ಟೆಕ್ನಿಷಿಯನ್ಸ್ ಏನಿದೆ ಅಂದ್ರೆ ಕ್ಯಾಂಡಿಡೇಟ್ ಶುಡ್ ಹ್ಯಾವ್ ಕಂಪ್ಲೀಟೆಡ್ ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್ ಆರ್ ಟೆಕ್ನಾಲಜಿ ಆರ್ ಹೋಟೆಲ್ ಮ್ಯಾನೇಜ್ಮೆಂಟ್ ಆರ್ ಲ್ಯಾಬ್ ಟೆಕ್ ಫ್ರಮ್ ಎ ಸ್ಟೇಟ್ ಬೋರ್ಡ್ ಆಫ್ ಟೆಕ್ನಿಕಲ್ ಸ್ಟೇಟ್ ಬೋರ್ಡ್ ಆಫ್ ಟೆಕ್ನಿಕಲ್ ಎಜುಕೇಶನ್ ಇನ್ ಅಬೌವ್ ಮೆನ್ಷನ್ಡ್ ಡಿಸಿಪ್ಲಿನ್ಸ್ ಸಬ್ಜೆಕ್ಟ್ ಫೀಲ್ಡ್ಸ್ ಓನ್ಲಿ ಅಂಡ್ ದ ಗ್ಯಾಪ್ ಬಿಟ್ವೀನ್ ದ ಡೇಟ್ ಆಫ್ ಜಾಯ್ನಿಂಗ್ ಆಫ್ ಜಾಯ್ನಿಂಗ್ ಫಾರ್ ಅಪ್ರೆಂಟಿಸ್ ಟ್ರೈನಿಂಗ್ ಅಂಡ್ ದ ಡೇಟ್ ಆಫ್ ಕ್ವಾಲಿಫೈಯಿಂಗ್ ದ ಡಿಪ್ಲೊಮಾ ಶುಡ್ ನಾಟ್ ಬಿ ಮೋರ್ ದನ್ 3 ಇಯರ್ಸ್. ಅಂದ್ರೆ ನೀವು ಅಪ್ರೆಂಟಿಸ್ ಆಗಿ ಜಾಯ್ನ್ ಆಗೋದಕ್ಕೂ ನಿಮ್ಮ ಡಿಪ್ಲೊಮಾ ಮುಗಿದಿರೋದೇನಪ್ಪ ಅಂದ್ರೆ 3 ವರ್ಷಗಳಿಗಿಂತ ಜಾಸ್ತಿ ಗ್ಯಾಪ್ ಇರಬಾರ್ದು. ಅಂದ್ರೆ ನೀವು ಡಿಪ್ಲೊಮಾ ಮುಗಿಸಿ 3 ವರ್ಷ ಆಗಿದ್ರೆ ಮಾತ್ರ ಈ ಹುದ್ದೆಗೆ ಎಲಿಜಿಬಲ್ ಆಗ್ತೀರ. ದೋಸ್ ಆರ್ ಅಂಡರ್ ಗೋಯಿಂಗ್ ಆರ್ ಕಂಪ್ಲೀಟೆಡ್ ಗ್ರಾಜುಯೇಟ್ ಆರ್ ಇಂಜಿನಿಯರಿಂಗ್ ಆರ್ ನಾಟ್ ಎಲಿಜಿಬಲ್. ಸೊ ಯಾರಾದ್ರೂ ಇಂಜಿನಿಯರಿಂಗ್ ಪದವಿ ಮಾಡ್ತಿದ್ರೆ ಅಥವಾ ಅದರಿಂದ ಗ್ರಾಜುಯೇಟ್ ಆಗಿದ್ರೆ ಅಂತವ್ರು ಏನಪ್ಪ ಅಂದ್ರೆ ಡಿಪ್ಲೊಮಾ ಅಪ್ರೆಂಟಿಸ್ಗೆ ಹಾಕೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ರಿಸರ್ವೇಷನ್ ನೋಡ್ರಿ, ರಿಸರ್ವೇಷನ್ ಫಾರ್ ಎಂಗೇಜ್ಮೆಂಟ್ ಆಫ್ ಅಪ್ರೆಂಟಿಸ್ ವಿಲ್ ಬಿ ಅಡ್ಮಿಸಬಲ್ ಆಸ್ ಪರ್ ದ ಅಪ್ರೆಂಟಿಸ್ ಆಕ್ಟ್. ಎಸ್ ಸಿದವ್ರಿಗೆ 10% ರಿಸರ್ವೇಷನ್ ಇದೆ, ಎಸ್ ಟಿದವ್ರಿಗೆ 9% ರಿಸರ್ವೇಷನ್ ಇದೆ, ಒಬಿಸಿದವ್ರಿಗೆ 27% ರಿಸರ್ವೇಷನ್ ಇದೆ, ಪಿಡಬ್ಲ್ಯೂ ಡಿದವ್ರಿಗೆ 4% ರಿಸರ್ವೇಷನ್ ಇದೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವ್ರಿಗೆ ಏನಪ್ಪ ಅಂದ್ರೆ 10% ರಿಸರ್ವೇಷನ್ ಇದೆ. ಇದಾದ್ಮೇಲೆ ನೆಕ್ಸ್ಟ್ ಏನ್ ಹೇಳ್ತಾರಂದ್ರೆ ಹೌ ಟು ಅಪ್ಲೈ. ಇಂಟ್ರೆಸ್ಟೆಡ್ ಅಂಡ್ ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಹೂ ಮೆಟ್ ದ ನೋಟಿಫೈಡ್ ಕ್ರೈಟೀರಿಯಾ ಶುಡ್ ಫಾಲೋ ದ ಪ್ರೊಸೀಜರ್. ಸೊ ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಿ ಮತ್ತೆ ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಇದ್ರೆ ಈ ಕೆಳಗಿನ ಪ್ರೊಸೀಜರ್ ಅನ್ನ ಫಾಲೋ ಮಾಡಬೇಕಾಗುತ್ತೆ. ಫಸ್ಟ್ ಒನ್ ಏನ್ ಏನಪ್ಪಾ ಅಂದ್ರೆ ರಿಜಿಸ್ಟರ್ ಆನ್ ಅಪ್ರೆಂಟಿಸ್ ಪೋರ್ಟಲ್ ದಟ್ ಈಸ್ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಎಂ ಎಚ್ ಆರ್
mhrdnah.gov.in. Registration on this portal is must for further applications. First, you can go to www.mhrdnah.gov.in. You can go to registration. Steps to apply in HAL NASIC application form. Click on the link given below to open the application form. This is the link to open the link. ಆಮೇಲೆ ರಿಕ್ವೈರ್ಡ್ ಇನ್ಫಾರ್ಮೇಶನ್ ಇರುತ್ತೆ ಅದನ್ನ ತೋರಿಸಿ ನೀವೇನ್ ಮಾಡ್ಬೇಕಂದ್ರೆ ಸಬ್ಮಿಟ್ ಅನ್ನ ಮಾಡ್ಬೇಕಾಗುತ್ತೆ. ಸೊ ನೋಡ್ರಿ, ಇದಾದ್ಮೇಲೆ ಸ್ಟೆಪ್ ತ್ರೀ ಏನಂದ್ರೆ ಅಟೆಂಡ್ ದ ಫಿಸಿಕಲ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಟ್ ಎಚ್ಐಎಲ್ ನಾಸಿಕ್ ಆಸ್ ಪರ್ ದ ಶೆಡ್ಯೂಲ್ ವಿಚ್ ವಿಲ್ ಬಿ ಪ್ರೊವೈಡೆಡ್ ಇನ್ ಇಮೇಲ್ ಕಮ್ಯುನಿಕೇಶನ್ ಟು ದ ಅಪ್ಲೈ ಅಂಡ್ ಎಟ್ ಟೆಂಟಿಟಿವ್ ಶೆಡ್ಯೂಲ್ ಈಸ್ ಥರ್ಡ್ ಆರ್ ಫೋರ್ತ್ ವೀಕ್ ಆಫ್ ಆಗಸ್ಟ್ 2022. ಸೊ ಇದಾದ್ಮೇಲೆ ನೀವೇನಪ್ಪ ಅಂದ್ರೆ ಫಿಸಿಕಲ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಬರಬೇಕಾಗುತ್ತೆ, ಅದು ಕೂಡ ಎಚ್ಐಎಲ್ ನಾಸಿಕ್ ಅಲ್ಲಿ ಫಿಸಿಕಲ್ ವೆರಿಫಿಕೇಶನ್ ಇರುತ್ತೆ. ಅದನ್ನ ನಿಮಗೆ ಇಮೇಲ್ ಮೂಲಕ ಕಮ್ಯುನಿಕೇಶನ್ ಮಾಡ್ತಾರೆ. ಸೊ ಟೆಂಟೇಟಿವ್ ಶೆಡ್ಯೂಲ್ ಯಾವಾಗಿದೆಯಪ್ಪ ಅಂದ್ರೆ ಮೂರನೇ ಅಥವಾ ನಾಲ್ಕನೇ ವಾರ ಆಗಸ್ಟ್ 2022. ಸೊ ಅದೇ ತರ ಇಂಪಾರ್ಟೆಂಟ್ ಡೇಟ್ಸ್ ನೋಡೋದಾದ್ರೆ ಅಪ್ಲಿಕೇಶನ್ ಟು ಅಪ್ರೆಂಟಿಸ್ ಟ್ರೈನಿಂಗ್ ಕಬಾಬ್ ಬಿಗಿನ್ ಆಗೈತಪ್ಪ ಅಂದ್ರೆ 22nd July 2022. ಅಂದ್ರೆ ಈ ಅಪ್ಲಿಕೇಶನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, 22nd July 2022 ಸ್ಟಾರ್ಟ್ ಆಗಿದೆ. ಲಾಸ್ಟ್ ಡೇಟ್ ಯಾವಾಗಿದೆಯಪ್ಪ ಅಂದ್ರೆ 10th August 2022 ಇದೆ. ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ನೋಡ್ರಿ 16th August 2022 ಇರುತ್ತೆ. ಆಮೇಲೆ ಶಾರ್ಟ್ ಲಿಸ್ಟ್ ಯಾವಾಗ ಮಾಡ್ತಾರಪ್ಪ ಅಂದ್ರೆ September 2nd ಮಾಡ್ತಾರೆ. ಸೊ ಇದೇನಪ್ಪ ಅಂದ್ರೆ ಇವತ್ತಿನ ಒಂದು ಉದ್ಯೋಗ ವಾರ್ತೆ. ಇದ್ರಲ್ಲಿ ನೋಡ್ರಿ, ನಿಮ್ಗೇನಪ್ಪ ಅಂದ್ರೆ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅಫಿಷಿಯಲ್ PDF ಲಿಂಕ್ ಕೊಡ್ತೀವಿ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ರಲ್ಲ ಫಸ್ಟ್ ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡ್ರಿ. ಸೆಕೆಂಡ್ ಆ PDF ಅನ್ನ ತೆಗೆದ್ಬಿಟ್ಟು ಇದನ್ನ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಗೆ ಡೈರೆಕ್ಟ್ ಅಲ್ಲಿಗೆ ಲಿಂಕ್ ಹೋಗುತ್ತೆ. ಅಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೇಕಲ್ಲ, ಅದಕ್ಕೆ ಲಿಂಕ್ ಹೋಗೋದ್ರಿಂದ ಈಸಿ ಆಗುತ್ತೆ. ಹಾಗಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅಫಿಷಿಯಲ್ PDF ಲಿಂಕ್ ಕೊಡ್ತೀವಿ. ಇನ್ ಕೇಸ್ ನಿಮಗೆ ಡೌಟ್ ಇದ್ರೆ ಡೌಟ್ಸ್ ಅನ್ನು ಸಾಲ್ವ್ ಮಾಡ್ಕೊರಿ. ಆಮೇಲೆ ಅಪ್ಲಿಕೇಶನ್ ಪ್ರೊಸೀಜರ್ ಆಗೋಕೆ ನೀವು ಅಲ್ಲಿ ಹೋಗಿ ಮಸ್ಟ್ ಅಂಡ್ ಶುಡ್ ಹೋಗಿ ಅದನ್ನ ಡೌನ್ಲೋಡ್ ಮಾಡ್ಕೊರಿ ಅಂತ ಹೇಳ್ತು. ಇದು ಇವತ್ತಿನ ಉದ್ಯೋಗ ವಾರ್ತೆ. ನಾಳೆ ಮತ್ತೊಂದಿಷ್ಟು ಉದ್ಯೋಗ ರಿಕ್ರೂಟ್ಮೆಂಟ್ ನ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಥ್ಯಾಂಕ್ ಯು.